We will learn about small sentences which we use regularly. Small sentences in our daily lives. Small sentences in our daily lives. Talk less and listen more. Talk less and listen more. What will you say in Kannada? Kadime ಮಾತನಾಡು. Talk is ಮಾತನಾಡು ಮತ್ತು more is ಹೆಚ್ಚು. Listen is ಕೇಳಿಸಿಕೋ. So, talk is ಮಾತನಾಡು, less is ಕಡಿಮೆ, more is ಹೆಚ್ಚು, listen is ಕೇಳಿಸಿಕೋ. ಕಡಿಮೆ ಮಾತನಾಡು ಮತ್ತು ಹೆಚ್ಚು ಕೇಳಿಸಿಕೋ. ಕಡಿಮೆ ಮಾತನಾಡು ಮತ್ತು ಹೆಚ್ಚು ಕೇಳಿಸಿಕೋ. That means you have to talk less and listen more. Second one is first think. First think and then talk. What will you write in Kannada? First think and then talk. ಮೊದಲು ಯೋಚಿಸು ಮತ್ತು ನಂತರ ಮಾತನಾಡು. Think is ಯೋಚಿಸು, talk is ಮಾತನಾಡು, first is ಮೊದಲು, then is ನಂತರ. First think and then talk. ಮೊದಲು ಯೋಚಿಸು ಮತ್ತು ನಂತರ ಮಾತನಾಡು. Third one is think whatever you want. Think whatever you want. Third one is think whatever you want. ನೀನು ಏನು ಬೇಕಾದರೂ think is ಯೋಚನೆ, so ಯೋಚಿಸು. ನೀನು ಏನು ಬೇಕಾದರೂ ಯೋಚಿಸು. ನೀನು ಏನು ಬೇಕಾದರೂ ಯೋಚಿಸು. Fourth one is think before you talk. Fourth one is think before you talk. ಮಾತನಾಡುವ ಮುನ್ನ ಯೋಚಿಸು. ಮಾತನಾಡುವ ಮುನ್ನ ಯೋಚಿಸು. So think before you talk. ಮಾತನಾಡುವ ಮುನ್ನ ಯೋಚಿಸು. Talk less and listen more.
ಕಡಿಮೆ ಮಾತನಾಡು ಮತ್ತು ಹೆಚ್ಚು ಕೇಳಿಸಿಕೊ. ಫಸ್ಟ್ ಥಿಂಕ್ ಅಂಡ್ ದೆನ್ ಟಾಕ್. ಮೊದಲು ಯೋಚಿಸು ಮತ್ತು ನಂತರ ಮಾತನಾಡು. ಥಿಂಕ್ ವಾಟ್ ಎವರ್ ಯು ವಾಂಟ್. ನೀನು ಏನು ಬೇಕಾದರೂ ಯೋಚಿಸು. ಥಿಂಕ್ ಬಿಫೋರ್ ಯು ಟಾಕ್. ಮಾತನಾಡುವ ಮುನ್ನ ಯೋಚಿಸು. ಫಿಫ್ತ್ ಒನ್, ಬಟ್ ಡೋಂಟ್ ಥಿಂಕ್ much. But don't think much. ಆದರೆ ಹೆಚ್ಚು ಯೋಚಿಸಬೇಡಿ. ಆದರೆ ಹೆಚ್ಚು ಯೋಚಿಸಬೇಡಿ. ಆದರೆ ಹೆಚ್ಚು ಯೋಚಿಸಬೇಡಿ. ಸಿಕ್ಸ್ತ್ ಒನ್, ರೆಸ್ಪೆಕ್ಟ್ ಎಲ್ಡರ್ಸ್. ರೆಸ್ಪೆಕ್ಟ್ ಎಲ್ಡರ್ಸ್. ಸಿಕ್ಸ್ತ್ ಒನ್ ಈಸ್ ರೆಸ್ಪೆಕ್ಟ್ ಎಲ್ಡರ್ಸ್. ಹಿರಿಯರನ್ನು ಗೌರವಿಸಿ. ಹಿರಿಯರನ್ನು ಗೌರವಿಸಿ. ಸೆವೆಂತ್ ಒನ್, ಬಿ ಕೈಂಡ್ ಟು ಚಿಲ್ಡ್ರನ್. ಬಿ ಕೈಂಡ್ ಟು ಚಿಲ್ಡ್ರನ್. ಮಕ್ಕಳಲ್ಲಿ ದಯೆ ಇರಲಿ. ಮಕ್ಕಳಲ್ಲಿ ದಯೆ ಇರಲಿ. ಮಕ್ಕಳಲ್ಲಿ ದಯೆ ಇರಲಿ. ಏಯ್ತ್ ಒನ್, do good. Eighth one is do good. ಒಳ್ಳೆಯದನ್ನು ಮಾಡಿ. ಒಳ್ಳೆಯದನ್ನು ಮಾಡಿ. So, but don't think much. ಆದರೆ ಹೆಚ್ಚು ಯೋಚಿಸಬೇಡಿ. ರೆಸ್ಪೆಕ್ಟ್ ಎಲ್ಡರ್ಸ್. ಹಿರಿಯರನ್ನು ಗೌರವಿಸಿ. ಬಿ ಕೈಂಡ್ ಟು ಚಿಲ್ಡ್ರನ್. ಮಕ್ಕಳಲ್ಲಿ ದಯೆ ಇರಲಿ. ಡೂ ಗುಡ್. ಒಳ್ಳೆಯದನ್ನು ಮಾಡಿ. ಏಯ್ತ್ ಒನ್, ಗಾಡ್ ಬ್ಲೆಸ್ ಯು. ಗಾಡ್ ಬ್ಲೆಸ್ ಯು. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. Ninth one, care for animals. Care for animals. ಪ್ರಾಣಿಗಳಲ್ಲಿ ದಯೆ ಇರಲಿ. ಪ್ರಾಣಿಗಳಲ್ಲಿ ದಯೆ ಇರಲಿ. 10th one. 10th one is protect your environment. Protect your environment.
ನಿಮ್ಮ ಪ್ರಕೃತಿಯನ್ನು ಕಾಪಾಡಿ. ಎನ್ವಿರಾನ್ಮೆಂಟ್ ಆರ್ ನೇಚರ್. ನಿಮ್ಮ ಪ್ರಕೃತಿಯನ್ನು ಕಾಪಾಡಿ. ನಿಮ್ಮ ಪ್ರಕೃತಿಯನ್ನು ಕಾಪಾಡಿ. ಗಾಡ್ ಬ್ಲೆಸ್ ಯು. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಕೇರ್ ಫಾರ್ ಅನಿಮಲ್ಸ್. ಪ್ರಾಣಿಗಳಲ್ಲಿ ದಯೆ ಇರಲಿ. ಪ್ರೊಟೆಕ್ಟ್ ಯುವರ್ ಎನ್ವಿರಾನ್ಮೆಂಟ್. ನಿಮ್ಮ ಪ್ರಕೃತಿಯನ್ನು ಕಾಪಾಡಿ.